ಹಾಯ್ ಹೇಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪುನೀತ್ ಮಾತಾಡ್ತಿರೋದು. ಸುಮಾರು ಜನಕ್ಕೆ ಎಮರ್ಜೆನ್ಸಿ ಅಲರ್ಟ್ ಮೆಸೇಜ್ ಬರ್ತಿದೆ. ಅದು ಮೆಸೇಜ್ ಮಾತ್ರ ಬರ್ತಿಲ್ಲ, ಬೀಪ್ ಸೌಂಡ್ ಬರ್ತಿದೆ. ತುಂಬ ಜೋರಾಗಿ ಸೌಂಡ್ ಬರ್ತಿದೆ. ನಿಮ್ಮ ಮೊಬೈಲ್ಗೆ ಏನಾರ ಪ್ರಾಬ್ಲಮ್ ಆಗುತ್ತಾ? ಆ ಸೌಂಡ್ನಿಂದ, ಆ ಮೆಸೇಜಿಂದ ನಿಮ್ಮ ಮೊಬೈಲ್ಗೆ ಏನಾರ ಪ್ರಾಬ್ಲಮ್ ಆಗುತ್ತಾ? ಮತ್ತು ಆ ಮೆಸೇಜ್ ಬಂದರೆ ನಿಮ್ಮ ಮೊಬೈಲ್ ಏನಾರು ಹ್ಯಾಕ್ ಆಗುತ್ತಾ? ಆ ಮೆಸೇಜ್ ಬಂದರೆ ಏನಾರು ಪ್ರಾಬ್ಲಮ್ಸ್ ಆಗುತ್ತೋ ಆಗಲ್ವೋ ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಾಗಿ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆಲಿಗೆ ಸೆಟ್ ಮಾಡಿ. ಈ ಎಮರ್ಜೆನ್ಸಿ ಅಲರ್ಟ್ ಮೆಸೇಜ್ ಬಂದರೆ ನಮ್ಮ ಮೊಬೈಲ್ ಏನಾರ ಪ್ರಾಬ್ಲಮ್ ಆಗುತ್ತಾ, ಇಲ್ಲ ನಮ್ಮ ಮೊಬೈಲ್ ಏನಾರು ಹ್ಯಾಕ್ ಆಗಿದೆಯಾ ಅಂತ ಸುಮಾರು ಜನಕ್ಕೆ ಟೆನ್ಷನ್ ಆಗಿಬಿಟ್ಟಿದೆ. ಓಕೆನಾ? ಸುಮಾರು ಜನ ಅದನ್ನೇ ಯೋಚನೆ ಮಾಡ್ತಾರೆ, ನಮ್ಮ ಮೊಬೈಲ್ ಏನಾಗ್ತು, ಬೆಳಗ್ಗೆ 2 ಸತಿ ಬಂತು ಮೆಸೇಜು, ಬೀಪ್ ಸೌಂಡ್ ಬೇರೆ ಬರುತ್ತೆ. ಅದು ಒಂಥರ ಬೀಪ್ ಅಂದರೆ ಒಂಥರ ಸೌಂಡ್ ಬಂದುಬಿಡುತ್ತೆ. ಅದು ಕೇಳೋಕ್ಕಾಗಲ್ಲ. ಏನೋ ಹ್ಯಾಕ್ ಆಗ್ತೇನೋ ಮೊಬೈಲು, ಇಲ್ಲ ಮೊಬೈಲ್ ಏನೋ ಆಗ್ತಿದೇನೋ, ಬ್ಲಾಸ್ಟ್ ಆಗುತ್ತೇನೋ ಅನ್ನೋಂಗೆ ಸೌಂಡ್ ಬರುತ್ತೆ, ಬೀಪು. ಅದಕ್ಕೆ ಏನು ಟೆನ್ಷನ್ ತಗೊಳಕ್ಕೆ ಹೋಗ್ಬಿಡಿ. ಅದು ಏನಕ್ಕೆ ಬರುತ್ತೆ ಅನ್ನೋದಾದರೆ, ಸುನಾಮಿ ಮತ್ತು ಭೂಕಂಪ ಆಗುವ ಸಂದರ್ಭದಲ್ಲಿ ಆ ಪ್ಲೇಸ್ನಲ್ಲಿರುವ ಜನರಿಗೆ ಅಲರ್ಟ್ ಕೊಡೋಕ್ಕೋಸ್ಕರ ಇಡೀ ಇಂಡಿಯನ್ ಗೌರ್ನಮೆಂಟು ಹೊಸ್ದಾಗಿ ಫೋನಿಗೆ ಒಂದು ಅಪ್ಡೇಟ್ ಮಾಡ್ತಿದ್ದಾರೆ. ಏನು ಅನ್ನೋದಾದರೆ, ಏನಾರ ಈಗ ಸುನಾಮಿ ಬರೋ ಸ್ಟೇಜ್ನಲ್ಲಿ ಆ ಪ್ಲೇಸಲ್ಲಿರೋ ಜನರಿಗೆ ಈ ಥರ ಬೀಪ್ ಸೌಂಡ್ ಅಲರ್ಟ್ ಕೊಟ್ಟರೆ ಅವರು ಒಂಚೂರು ಮುಂಜಾಗ್ರತೆ ವಹಿಸ್ಕೋಬೋದು ಅಂತ ಒಂದು ಕಾರಣಕ್ಕೆ ಅವರು ಈ ಥರ ಸಿಸ್ಟಮೆಟಿಕ್ಕಾಗಿ ಮಾಡ್ತಿದ್ದಾರೆ ನಮ್ಮ ಇಂಡಿಯನ್ ಗೌರ್ನಮೆಂಟಿಂದ. ಇದು ಯಾವುದೇ ರೀತಿ ಏನು ಪ್ರಾಬ್ಲಮ್ ಆಗಲ್ಲ. ಏನು ಅನ್ನೋದಾದರೆ, ಇದು ಬೀಪ್ ಸೌಂಡ್ ಬರುತ್ತೆ. ಒಂದು ಸತಿ ಇಂಗ್ಲೀಷಲ್ಲಿ ಒಂದು ಸತಿ ಬರುತ್ತೆ, ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ. ಅದು ಯಾವ ರೀತಿ ಅನ್ನೋದಾದರೆ, ಓಕೆ ನಾನು ತೋರಿಸ್ತೀನಿ ಈಗ ನಿಮಗೆ. ಓಕೆನಾ? ಈ ರೀತಿ ಬರುತ್ತೆ. ನಾನು ಇಲ್ಲಿ ಡಿಸ್ಪ್ಲೇ ಆಗುತ್ತೆ, ನಾನು ಇಲ್ಲೇ ನೋಡ್ಕೊಂಬಿಡಿ. ಈ ಥರ ಬರುತ್ತೆ. ಏನಕ್ಕೆ ಅನ್ನೋದಾದರೆ, ನಿಮಗೆ ಬೀಪ್ ಸೌಂಡ್ ಬರುತ್ತೆ, ಹೆವಿ ಬೀಪ್ ಸೌಂಡ್ ಬರುತ್ತೆ. ನಿಮಗೆ ಏನೋ ಅನಿಸುತ್ತೆ, ಮೊಬೈಲ್ ಏನೋ ಹ್ಯಾಕ್ ಆಗಿಬಿಟ್ಟಿದೆ, ಏನೋ ಬ್ಲಾಸ್ಟ್ ಆಗುತ್ತೇನೋ ಅನ್ನೋರಂಗೆ ಬೀಪ್ ಸೌಂಡ್ ಬರುತ್ತೆ, ಮೆಸೇಜ್ ಬರುತ್ತೆ. ಅದು 2 ಸತಿ ಬರುತ್ತೆ, ಕನ್ನಡದಲ್ಲಿ ಒಂದು ಸತಿ ಬರುತ್ತೆ, ಇಂಗ್ಲೀಷಲ್ಲಿ ಒಂದು ಸತಿ ಬಂದಿರುತ್ತೆ. ಇದು ಯಾವುದೇ ರೀತಿ ಸಮಸ್ಯೆ ಆಗಲ್ಲ, ಟೆನ್ಷನ್ ತಗೊಳಕ್ಕೆ ಹೋಗ್ಬೇಡಿ. ಇದು ನಾರ್ಮಲಾಗಿರುತ್ತೆ. ಇದು ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಒಂದು ಮೊಬೈಲ್ಗೆ 2 ಸತಿ ಬರ್ಬೋದು ಅಷ್ಟೇ. 2 ಸತಿ ಬಂದಾದ್ಮೇಲೆ ಆಟೋಮೆಟಿಕ್ಕಾಗಿ ಸ್ಟಾಪ್ ಆಗುತ್ತೆ. ಪ್ರತಿಯೊಂದು ಮೊಬೈಲ್ಗೂ ಚೆಕ್ ಮಾಡ್ತಿದ್ದಾರೆ. ಇಂಡಿಯಾದಲ್ಲಿ ಎಷ್ಟು ಮೊಬೈಲ್ಸ್ಗಳಿದ್ದಾವೆ ಅಷ್ಟು ಮೊಬೈಲ್ಸ್ಗೆ ಈ ಸಿಸ್ಟಮ್ನ ಅಪ್ಡೇಟ್ ಮಾಡೋಕ್ಕೆ ನೋಡ್ತಿದ್ದಾರೆ. ಎಲ್ಲ ಸಿಸ್ಟಮ್ನಲ್ಲೂ ವರ್ಕ್ ಆಗುತ್ತೋ ಇಲ್ಲ, ಎಲ್ಲ ಮೊಬೈಲ್ನಲ್ಲೂ ವರ್ಕ್ ಆಗೋಲ್ವೋ, ಇಲ್ಲ ಕೆಲವೊಂದು ಮೊಬೈಲ್ನಲ್ಲಿ ಮಾತ್ರ ವರ್ಕ್ ಆಗುತ್ತೋ ಅಂತ ಚೆಕ್ ಮಾಡೋದಕ್ಕೋಸ್ಕರ ಎಲ್ಲದಕ್ಕೂ ಇದಕ್ಕೆ ಈ ಥರ ಸೌಂಡ್ ಮಾಡ್ತಿದ್ದಾರೆ. ಅದರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಯಾರು ಟೆನ್ಷನ್ ತಗೊಳಕ್ಕೆ ಹೋಗ್ಬೇಡಿ. ಇದೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆಲಿ ಸೆಟ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಸುಮಾರು ಜನಕ್ಕೆ ಪ್ರತಿಯೊಬ್ಬರಿಗೂ ಬಂದೇ ಇರುತ್ತೆ ಆಲ್ರೆಡಿ, ನಿಮಗೂ ಸ್ವತಃ ಬಂದೇ ಇರುತ್ತೆ. ಓಕೆನಾ? ಇದು ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗಲ್ಲ ಅಂತ ನಾನು ಹೇಳ್ತೀನಿ. ಏನಕ್ಕೆ ಅನ್ನೋದಾದ್ರೆ, ಇದು ಇಂಡಿಯನ್ ಗೌರ್ನಮೆಂಟ್ ಕಡೆಯಿಂದನೇ ಗೌರ್ನಮೆಂಟೇ ಮಾಡ್ತಿರೋದು. ಇದು ಯಾವುದೇ ರೀತಿ ಹ್ಯಾಕ್ ಮಾಡ್ತಿರೋದು ಮತ್ತು ಫೋನ್ನಿಂದ ಸಮಸ್ಯೆ ಅಲ್ಲ.